ಈ ಒಂದು ಸಂಗಮೇಶ್ವರನ ವಿಶೇಷವಾದಂತ ಭಕ್ತಿ ಹೆಣ್ಣು ಮಕ್ಕಳಲ್ಲಿ ಅವರು ಏನು ಹರಕೆ ಮಾಡ್ಕೊಂತಾರೆ ಅದನ್ನ ನೆರವೇರಿಸ್ಕೊಡ್ತಾ ಇದ್ದಾನೆ ನನಗೆ ಒಂದು ಮಗು ಕೊಟ್ಟು ನಮಗೆಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ಹೋಗಿದ್ದೆ ಅದಾಗಿ ಸುಮಾರು ಒಂದೂವರೆ ವರ್ಷ ಆದ್ಮೇಲೆ ನನಗೂ ಸಹ ಒಬ್ಬ ಮಗ ಹುಟ್ಟಿದ ಆಮೇಲೆ ನಾವು ಪ್ರತಿ ವರ್ಷ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಅತ್ತೆಯವರು ತುಂಬ ನಂಬ್ಕೊಂಡಿದ್ರು ಈ ದೇವರನ್ನ ನಮ್ಮ ಅತ್ತೆಯವರು ಏನಾದರೂ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇತ್ತು ನಾವು ಇವಾಗ ಇದನ್ನೇ ನಂಬ್ಕೊಂಡಿದ್ದೀವಿ ನಮಗೂ ಎಲ್ಲ ಒಳ್ಳೆ ಕೆಲಸಗಳೆಲ್ಲ ಆಗಿದೆ ನಮ್ಮ ಮಕ್ಕಳೆಲ್ಲ ಒಳ್ಳೆ ಚೆನ್ನಾಗಿ ಓದ್ತವ್ರೆ यो देवेभ्यो आदापतिं देवानां पुरोहितः पुरो यो देवेभ्यो जातः नमो अर्गार्दं ब्राह्मं जनेन्दः देवाग्रे दवत्प्रवन्निस्मैत्वं ब्राह्मणो विद्यात् तस्य रेवासन्नुवेरिश्चते लक्ष्मीश्च पत्न्यौ अहोरात्रे पार्श्वे नक्षत्राणि रूपम् अश्विनौ व्याप्तम् इष्टं मनीषाणाम् अवं मनीषाणाम् सर्वं मनीषाणाम् तच्छय्यारुणीमहे गातुं यज्ञाय गातुं यज्ञवदये देवी हि स्वस्तिरस्तुनः स्वस्तिर्मानुषेभ्यः ऊर्ध्वं जगात् वेशं शन्ना अस्तिर्विदेशं जशस्वते ॐ शान्ति शान्ति शान्तिः आवाहिता श्रीपार्वतीसहित संगमेश्वर स्वामिनः हरिः ओम् इदन्ते दक्षिणादोषभेषजः इन्द्राजाध्यैत्मिदातर्भद्रममापशोकश्च जीवनञ्च दिशो दशा दशाङ्गं गुणो धूपं सुगन्धं च मनार्घं कपिलाकृतसंयुक्तं रूपो यं प्रतिमुह्यता श्रीसङ्गमेश्वरस्वामिनः दिव्यपरिमलधूपमाग्रापयामि दीपं सद्यो जातं प्रवध्यामि सद्यो जाताय वै नमो नमः भवे भवे नादे भवद्भवाय नमः वामदेवाय नमः ज्येष्ठाय नमः श्रेष्ठाय नमः रुद्राय नमः कालाय नमः कलविकर्णाबलविकर्णाबलप्रणतनाय नमः सर्वभूतगमनाय नमः मनोन्दनाय नमः अघोरतरघोरेभ्यः घोरघोरतरेभ्यः सर्वेभ्यः सर्वसर्वेभ्यः नमस्ते अस्तु रुद्ररूपेभ्यः तत्पुरुषा विद्महे महादेवाय देवहे तन्नो रुद्र प्रचोदयात् ईशानात् सर्वविद्याना ईश्वर सर्वभूतानां ब्रह्माधिपति ब्राह्मणोधिपति ब्रह्म अस्तु सदाशिव आवायिता श्री संगमेश्वर स्वामिनः एकार्धदीपं दर्शयामि धूपदीपानन्तरे आचमसन्त्यामि आचमन्यान्तरे परिमलपत्रपुष्पाणि सन्त्यामि गायत्री प्रोक्षापरिषिञ्च्य विश्वामित्रऋषिः सविता देवता गायत्री चन्दः गोद्भवस्वरः तत्सवितर्वरेभ्यं भर्गो देवस्य धीमहेद्यायो नः प्रचोदयात् सत्यं तरुतेन परिषिञ्च्यामि कामधेनो स्मरामि अमृतमस्तमृतोऽपि तृणमधे स्वाहा विराडाप्सरोडापो ॐ प्राणाय स्वाहा ओगानाय स्वाहा ओमदानाय स्वाहा समानाय स्वाहा ज्ञानाय स्वाहा नमो ब्रह्मणे स्वाहा आवायिता श्रीपार्वतीसहिता सङ्गमेश्वरस्वामिनः कालहर कर्महर रोगहरभवहर दुःखहर दुर्गहर नित्यात्मा नित्यवर्ण निर्विकल्प अखिलान् कोटिब्रह्माण्डनायक देवदेवोत्तम देवतासार्वभौम श्रीपरमेश्वर सङ्गमेश्वरस्वामिनः नारीकेल कदलीफल नारङ्गीफल निवेदनं समर्पयामि मध्ये मध्ये पाणिं सृञ्जामि उत्तरापोषं सृञ्जामि हस्तप्रक्षालं सृञ्जामि पादप्रक्षालं सृञ्जामि पुनराशिं सृञ्जामि पूगीफल समायुक्तं नागवल्लिदलैतं कर्पूरचूर्णसंयुक्तं ताम्बूलं प्रतिगृह्यता पूगीफलताम्बूल हिरण्य गर्भगर्भस्थं हेमबीजं विवाहसरन्तपुण्यफल अत शान्ति प्रयच्छ मे सुवर्णपुष्प दक्षिणानि सन्त्यामि एतत्कर्मा यस्तमेदिष्टमे साम्राज्यं स
ಈ ಒಂದು ಸಂಗಮೇಶ್ವರನ ವಿಶೇಷವಾದಂತ ಭಕ್ತಿ ಹೆಣ್ಣು ಮಕ್ಕಳಲ್ಲಿ ಅವರು ಏನು ಹರಕೆ ಮಾಡ್ಕೊಂತಾರೆ ಅದನ್ನು ನೆರವೇರಿಸ್ಕೊಡ್ತಾ ಇದ್ದಾನೆ. ಆ ನಂಬಿಕೆ ಪೂಜೆ ಮಾಡಿದಂಥವ್ರ ಬಾಯಿನಿಂದ ಕೇಳಬೇಕು. ಹಾಗಾಗಿ ಸುಮಾರು ಹೆಣ್ಣುಮಕ್ಕಳು ಇಲ್ಲಿದ್ದಾರೆ, ಅವರವ್ರು ಏನೇನು ಅನುಗ್ರಹಗಳನ್ನು ಪಡೆದಿದ್ದಾರೆ ಅಂತ ಒಂದು ಮಾನ್ಯತೆಯನ್ನು ಕೇಳಿ. ಎಲ್ರಿಗೂ ನಮಸ್ಕಾರ. ನಾವು ಈ ತೀತ ಗ್ರಾಮದ ಸೊಸೆಯಾಗಿದ್ದೀನಿ. ನನ್ನ ಮದುವೆ ಆಗಿ 8 ವರ್ಷ ಆಯಿತು. ಅದಕ್ಕೂ ಮುಂಚೆ ನಮ್ಮ ಮಾವನವರು ಈ ದೇವಸ್ಥಾನಕ್ಕೆ ತುಂಬ ನಡ್ಕೋತಾ ಇದ್ರು. ನಮ್ಮ ಮದುವೆ ಸಮಯದಲ್ಲೂ ಸಹ ಅವರು ಸುಮಾರು ಹರಕೆಗಳನ್ನ ಮಾಡ್ಕೊಂಡಿದ್ರು. ಆಮೇಲೆ ನಮ್ಮ ಮದುವೆ ಆದಮೇಲೆ ಒಂದ್ಸಲ ಕರ್ಕೊಂಬಂದಿದ್ರು ಈ ದೇವಸ್ಥಾನಕ್ಕೆ. ನಮ್ಮ ಊರಿನಲ್ಲಿ ಇದೆ ಈ ಥರ ಸಂಗಮೇಶ್ವರ ದೇವಸ್ಥಾನ, ಇಲ್ಲಿ ಹೋದರೆ ತುಂಬ ಒಳ್ಳೇದಾಗತ್ತೆ ಬನ್ನಿ ಅಂತ. ಸರಿ, ನಾವು ಮದುವೆ ಆದಮೇಲೆ ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಅವಾಗ ನಾನು ಸಹ ನನಗೂ ಒಂದು ಮಗು ಆಗಲಿ, ನಮ್ಮ ಮನೆಗೂ ಸದಾ ಸುಖಶಾಂತಿ ನೆಲೆಸಲಪ್ಪ ದೇವರೇ, ನಾವಿಲ್ಲಿಗೆ ಬಂದಿದ್ದೀವಿ, ಪ್ರತಿ ವರ್ಷ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು ನಿಮಗೆ, ನನಗೂ ಒಂದು ಮಗು ಕೊಟ್ಟು ನಮಗೆಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ಹೋಗಿದ್ದೆ. ಅದಾಗಿ ಸುಮಾರು 1.5 ವರ್ಷ ಆದಮೇಲೆ ನನಗೂ ಸಹ ಒಬ್ಬ ಮಗ ಹುಟ್ಟಿದ. ಆಮೇಲೆ ನಾವು ಪ್ರತಿ ವರ್ಷ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮಾವ ಏನು ನಡೆಸ್ಕೊಂಡು ಬಂದಿದ್ರೋ ಅದನ್ನೇ ಇವಾಗ ನಾನು ನಮ್ಮ ಮನೆಯವರು ಸಹ ಬಂದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಥರ ನಮ್ಮ ಹೊಸಮನೆ ಕುಟುಂಬದವರೆಲ್ಲರೂ ಸಹ ಈ ದೇವ್ರಿಗೆ ತುಂಬ ನಡ್ಕೋತೀವಿ. ಎಲ್ಲರಿಗೂ ದೇವರು ಹಂಗೆ ಒಳ್ಳೇದು ಮಾಡಿ, ನಾವೇನೇ ಹರಕೆ ಹೊತ್ತರೂ ಸಹ ದೇವರು ನಮಗೆ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ಆದಷ್ಟು ಬೇಗನೆ ನೆರವೇರಿಸಿ ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ದೇವ್ರಿಗೆ ಸಹ ಮಾಡ್ತೀವಿ. ನಾವು ಆ ಥರ ತುಂಬ ನಮ್ಮ ನಮಗೆಲ್ಲ ಫಲಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಅಂದ್ಕೊಂಡಿದ್ದೀವಿ ಅದೇ ಥರ ಸಾವಿರಾರು ಜನಕ್ಕೆ ಸಾವಿರಾರು ಹರಕೆಗಳಿರುತ್ತೆ. ನಿಮ್ದೇನೇ ಕಷ್ಟ ಇದ್ದರೂ ಏನೇ ಇದ್ದರೂ ಬಂದು ಒಂದ್ಸಲ ದೇವಸ್ಥಾನ ನೋಡ್ಕೊಂಡು ಹೋಗಿ, ಏನೇ ಹರಕೆಗಳಿದ್ರೂ ಹೊತ್ಕೊಂಡು ಹೋಗಿ, ದೇವರು ನಿಮ್ಮ ಪಾಲಿಗೆ ಒಳ್ಳೇದು ಮಾಡ್ತಾನೆ, ನೀವು ಅಂದ್ಕೊಂಡಿದ್ದೆಲ್ಲ ಕೊಡ್ತಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಅತ್ತೆಯವರು ತುಂಬ ನಂಬ್ಕೊಂಡಿದ್ರು ಈ ದೇವ್ರನ್ನ. ನಮ್ಮ ಅತ್ತೆಯವ್ರು ಏನಾದರೂ ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿತ್ತು, ನಾವು ಇವಾಗ ಇದನ್ನೇ ನಂಬ್ಕೊಂಡಿದ್ದೀವಿ. ನಮಗೂ ಎಲ್ಲ ಒಳ್ಳೆಯ ಕೆಲಸಗಳೆಲ್ಲ ಆಗಿದೆ, ನಮ್ಮ ಮಕ್ಕಳೆಲ್ಲ ಒಳ್ಳೆ ಚೆನ್ನಾಗಿ ಓದ್ತವ್ರೆ, ಎಲ್ಲ ಒಳ್ಳೆಯದಾಗಿದೆ. ನಮ್ಮ ಮನೆ ಕುಟುಂಬಗಳಿಗೆ ಎಲ್ಲ ಒಳ್ಳೆಯದಾಗಿದೆ, ಎಲ್ಲರೂ ಇದಕ್ಕೆ ನಡ್ಕೋತಾರೆ, ಎಲ್ಲ ತುಂಬ ಚೆನ್ನಾಗಿ ಅನುಕೂಲವಾಗಿದೆ. ಪಾರಮೇಶ್ವರ ನಮಃ.